ನಮಸ್ಕಾರ ಎಲ್ಲರಿಗೂ, ನಿಮ್ಮ ಸಂದೀಪ್ ರಮೇಶ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ಏನು ಅಂದರೆ ಟೈರ್ ರಿಪ್ಲೇಸ್ಮೆಂಟ್ ಇದೆ ಹಿಂದ್ಗಡೆ ಮಾತ್ರ. ಸೊ ಏನೇನು ಪ್ರೊಸೀಜರ್ಸ್ ಇದೆ, ವಾಟ್ ಆರ್ ದ ಟೆಕ್ನಿಕ್ಸ್ ಇನ್ವಾಲ್ವ್ ಆಗಿರೋದು ಟೈರ್ ಚೇಂಜ್ ಮಾಡಬೇಕಾದ್ರೆ ಈ ಥರ ಗಾಡಿಗಳಿಗೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ. ಪಂಚರ್ ಆಗಿತ್ತಾ? ಅದೇ ಅನ್ಕೊಂಡಿದ್ದು ಹೆಂಗೆ ಪಂಚರ್ ಆಗತ್ತೆ ಅಂತ. ಸೊ ನಿಮಗೆ ಪ್ರಾಸೆಸ್ಸನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಥರ ದೊಡ್ಡ ಗಾಡಿಗಳಿಗೆ ಹೇಗೆ ಟೈರ್ ತೆಗೆದು ಹಾಕೋದು ಅಂತ. ಸೊ ನಮ್ಮ ಜೊತೆ ಇದ್ದಾರೆ ಪ್ರಕಾಶ್ ಸ್ವಾಮಿಯವರು ಹಾಗೂ ಸಂತೋಷ್ ಅವರು. ಸೊ ಪ್ರಾಸೆಸ್ ಏನು ಅಂದರೆ, ಈಗ ನೋಡಿದ್ರಲ್ಲ ಇದೇ ಥರ ಟೈರ್ ತೆಗೆಯೋದು. ಸೊ ಟೈರ್ ತೆಗಿತಾರೆ, ಹೊಸ ಟೈರ್ ಹೋಗುತ್ತೆ, ಆಮೇಲೆ ವೀಲ್ ಬ್ಯಾಲೆನ್ಸ್ ಮಾಡ್ತಾರೆ, ಆ್ಯಂಡ್ ದೆನ್ ಇವೆನ್ಚುಲಿ ಫಿಟ್ ಆಗೋದು. ಸೊ ದಿಸ್ ಇಸ್ ಅ 4 ಸ್ಟೆಪ್ ಪ್ರಾಸೆಸ್. ಸೊ ಅವೆಲ್ಲ ಹೇಗಾಗತ್ತೆ ಅಂತ ತೋರಿಸ್ತೀನಿ. ನೋಡಿ ಯಾವ ಥರ ಮಾಡ್ತಾರೆ. ಸೊ ಇದರಿಂದ ಇದನ್ನು ತೆಗಿಬೇಕು, ಈ ಗ್ರಿಪ್ ಇಟ್ಕೊಂಡು ಅದು ಹೇಗೆ ಅಂತ ಇದು ತೋರಿಸ್ತಾರೆ ನೋಡಿ. ಸೊ ದಿಸ್ ಇಸ್ ಆಲ್ ಆಟೋಮೇಟೆಡ್, ನಥಿಂಗ್ ಈಸ್ ಮ್ಯಾನ್ಯುಯಲ್ ಅಪಾರ್ಟ್ ಫ್ರಮ್. ನೋಡಿ ಇಲ್ಲಿ ಫುಟ್ಟಲ್ಲಿ ಆಪ್ರೇಟ್ ಮಾಡ್ತಾ ಇದ್ದಾರೆ. ಸೊ ದಟ್ಸ್ ದಿ ಓನ್ಲಿ ಆಟೋಮೆಟಿಕ್ ಪ್ರಾಸೆಸ್, ಸಾರಿ ಮ್ಯಾನ್ಯುಯಲ್ ಪ್ರಾಸೆಸ್. ಈ ಆ್ಯಂಗಲಿಂದ ತೋರಿಸ್ತೀನಿ. ಇವಾಗ ಹಾರ್ಡ್ಲಿ ಎನಿಥಿಂಗ್ ಲೆಫ್ಟ್ ಆನ್ ದ ಟೈರ್. ಸೊ ಹೊಸ ಟೈರ್ ಆಗಿದೆ, ಒಳಗೆ ಹೋಗಿ ಇವಾಗಿರೋದು ಬ್ಯಾಲೆನ್ಸಿಂಗ್ ಪ್ರೊಸೀಜರ್. ಸೊ ಬ್ಯಾಲೆನ್ಸಿಂಗ್ ಏನಂದರೆ ಲೆಫ್ಟು ಮತ್ತು ಎಡ ಮತ್ತು ಬಲ, ಅದು ಏನಂತಾರೆ ವೆಯ್ಟ್ ಡಿಸ್ಪ್ಲೇಸ್ಮೆಂಟ್ ಅಲ್ಲ. ಹಾಂ, ಸೊ ವೆಯ್ಟ್ ಡಿಸ್ಪ್ಲೇಸ್ಮೆಂಟ್ ಈಕ್ವಲ್ ಆಗಿರಬೇಕು. ಸೊ ಏನೇನಂದರೆ ಒಂದೊಂದು ಸತಿ ಎಡ ಜಾಸ್ತಿ ಇರುತ್ತೆ ಅಥವಾ ಬಲ ಕಮ್ಮಿ ಇರುತ್ತೆ. ಸೊ ಇದನ್ನು ಸರಿ ಮಾಡೋಕ್ಕೆ ವೀಲ್ ಬ್ಯಾಲೆನ್ಸಿಂಗ್ ಅಂತ ಹೇಳ್ತಾರೆ. ಇವಾಗ ಕಾರಲ್ಲೆಲ್ಲ ಮಾಡ್ತಾರಲ್ಲ, ಸೇಮ್ ಅದೇ ಥರ. ಸೊ ಈಗ ನೋಡೋಣ ಬ್ಯಾಲೆನ್ಸಿಂಗ್ ಏನು ವ್ಯಾಲ್ಯೂ ತೋರಿಸುತ್ತೆ ಅಂತ. ಜಸ್ಟ್ ಟೈರ್ ಸರ್ಫೇಸಲ್ಲಿ ಅದನ್ನು ಇಡ್ತಾರೆ, ಆ್ಯಂಡ್ ದೆನ್ ಇಟ್ ವಿಲ್ ಬಿ ರೊಟೇಟೆಡ್. ಇವಾಗ ಏನು ಮೆಜರ್ ಮಾಡಿದ್ದು ನೀವು? ಸೈಜು ರಿಮ್ ಬಿಡ್ತು. ಹಾಂ, ರಿಮ್ ಬಿಡ್ತು. ಓಕೆ, 18. ಹಾಂ, 18. ಸೊ ಇದು ರನ್ ಆಗ್ತದೆ, ಆ್ಯಂಡ್ ಈ ಡಿವೈಸ್ ಇದೆಯಲ್ಲ, ಸೊ ಇದರಲ್ಲಿ ತೋರಿಸುತ್ತೆ ವೆಯ್ಟ್ಸ್ ಎಷ್ಟು ಆ್ಯಡ್ ಮಾಡಬೇಕಾ, ನೆಸೆಸಿಟಿ ಇದೆಯಾ ಇಲ್ಲವೋ ಅಂತ. ಇದು ರನ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಇದು ಎಷ್ಟು ಸ್ಪೀಡಲ್ಲಿ ಓಡ್ತದೆ ಈಗ? 20. ಓಕೆ. ಸೊ ಸುಮಾರು 20 ಇಂದ 30 km/h ಸ್ಪೀಡಲ್ಲಿ ಆಗ್ತಾ ಇರೋದು. ಓಕೆ. ಓ, ಮತ್ತೊಂದು ಸತಿ ಚೆಕ್ ಮಾಡಿ. ಓಕೆ. ಸೊ ಫಸ್ಟ್ ಟೈಮ್ ಮಾಡಿದಾಗ ಲೆಫ್ಟ್ ಸೈಡ್ 50 ಜಾಸ್ತಿ ಇದೆ ಅಂತ ಹೇಳ್ತಾ ಇತ್ತು. ಲೆಫ್ಟ್ ಸೈಡ್ ಮಾತ್ರ ಕೇಳ್ತಾ ಇದೆ. ಹಾಂ, ಲೆಫ್ಟ್ ಸೈಡ್. ಒಂದು ನಿಮಿಷ, ಅಲ್ಲಿಂದ ತೋರಿಸ್ತೀನಿ. ಇವಾಗ ನೋಡಿ ವ್ಯಾಲಿ ತೋರಿಸ್ತಾ ಇರೋದು ಲೆಫ್ಟ್ ಸೈಡು 50 ಜಾಸ್ತಿ ಇದೆ. ಕಮ್ಮಿ ಇದೆಯಾ ಜಾಸ್ತಿ ಇದೆಯಾ? 50 ಗ್ರಾಮ್ ಆ್ಯಡ್ ಮಾಡಬೇಕು. ಓ, 50 ಆ್ಯಡ್ ಮಾಡಬೇಕು ಅಂತ ಹೇಳ್ತಾ ಇದೆ. ಆ ಕಡೆ ರೈಟ್ ಸೈಡು 0 ಇದೆ. 0. ಸೊ ರೈಟ್ ಸೈಡ್ ಏನು ಬೇಡ ಅಂತ ಸಿಟಿ ಇಲ್ಲ. ಸೊ ಈ ವೆಯ್ಟ್ಸ್ ಎಲ್ಲ ಹೇಗೆ ಅಂದರೆ ಒಂದು ಸಣ್ಣ ಚಿಪ್ ಥರ ಇರುತ್ತೆ. 50 ಗ್ರಾಮ್ಸ್ ಅದನ್ನು ಆ್ಯಡ್ ಮಾಡಬೇಕಾದ್ರೆ ಇಲ್ಲಿ ರಿಮ್ ಮೇಲೆ ಆ್ಯಡ್ ಮಾಡ್ತಾರೆ. ಅಂದರೆ ತುಂಬ ಅಷ್ಟೇ ವೀಲ್ ಬ್ಯಾಲೆನ್ಸಿಂಗ್. ಹಾಂ, ನೋಡಿ ಚಾಕ್ಲೇಟ್ ಚಿಪ್ ಇದೆ ಹೇಳ್ತಾ ಇದ್ದೀನಿ ಅದು. ಚಾಕ್ಲೇಟ್. ಹಾಂ, ಇದೆಲ್ಲ ಕಿಟ್ಕ್ಯಾಟ್ ಥರ ಇದೆ ಅಲ್ಲ. ಸೊ
ಸೊ ಇದು ಸುಮ್ಮನೆ ಇದು ಅಂಟಿಸ್ಮೇಲೆ ಅಷ್ಟೇ ಇಲ್ಲ, ಇದಾದಮೇಲೆ ಇನ್ನೊಂದು ಸತಿ ರನ್ ಮಾಡ್ತಾರೆ. ಅವಾಗ 0-0 ಹಾಂ 0-0 ಬರಬೇಕು ಗಾಲಿ. ಹಾಂ ಓಕೆ ಬಂತು. ನೋಡಿ 2-0 ಬಂತು. ಸೊ ರಿಯರ್ ಟೈರ್ ಇಸ್ ರೆಡಿ ಟು ಗೋ. ಪ್ರೆಷರ್ ಎಷ್ಟು ಇಟ್ಟಿದ್ದೀರಾ? ಪ್ರೆಷರ್ 42 ಇಟ್ಟಿದ್ದೀನಿ. ಇದು ಟ್ಯೂಬ್ ಇದೆ ಎಷ್ಟು ಇಡಬೇಕು? 35. 35. ಅದೇ ಕೇಳೋಣ ಅಂತಿದ್ದೆ ನಾನು ನಿಮ್ಮನ್ನ. ಹಾಂ ಓಕೆ ನೋ ಪ್ರಾಬ್ಲಮ್. 42 ಅಂದರೆ ಅಷ್ಟೇ ಬೌನ್ಸ್ ಆಫ್. ಸೊ ಈಗ ವಿ ಬ್ಯಾಲೆನ್ಸಿಂಗ್ ಎಲ್ಲ ಆಗಿದೆ. ನಾವು ದೆಲ್ ಫಿಟ್ ದ ಟೈರ್. ದ ನ್ಯೂ ಟೈರ್ಸ್ ಆರ್ ಗೋಯಿಂಗ್ ಇನ್, ರೆಡಿ ಟು ರಾಕ್ ಆ್ಯಂಡ್ ರೋಲ್ ಈಗ. ಸೊ ಹಿಂದೆ ಟೈರ್ ಆಯಿತು ಫಿಟ್ಟಾಗಿ, ಮುಂದೆ ಚೇಂಜ್ ಮಾಡಿಸ್ತಲ್ಲ ಬಿಕಾಸ್ ಲೈಫ್ ಇನ್ನೂ ಇದೆ. ಜಸ್ಟ್ ಬ್ಯಾಲೆನ್ಸಿಂಗ್ಗೆ ಚೆಕ್ ಮಾಡೋದು. ಬ್ಯಾಲೆನ್ಸಿಂಗ್ ಅಂದರೆ ಗೊತ್ತಾಯ್ತಲ್ಲ, ರೇರ್ ಟೈರ್ದು ತೋರಿಸಿದ್ದೆ. ಲೆಫ್ಟ್ ರೈಟ್ ವೇ ಮಾಡ್ತಾರೆ, ಎಷ್ಟು ಆ್ಯಡ್ ಮಾಡಬೇಕು ಅಂತ ಚೆಕ್ ಮಾಡ್ತಾರೆ. ದಟ್ಸ್ ಬಾಡಿ. ಇಲ್ಲಿ ನೋಡಿ, ದಿಸ್ ಇಸ್ ಅ ಡಿಫ್ರೆಂಟ್ ಟೈಪ್ ಆಫ್ ಇದು ಡಿಜಿಟಲ್ PSI ರೀಡಿಂಗ್ ಮೀಟ್ರ್. ಎಷ್ಟಿದೆ? 29 ಇದೆಯಾ? ಹಾಂ ಓಕೆ. ಸ್ವಾಮಿ, ಈಗ ಬ್ಯಾಲೆನ್ಸಿಂಗ್ ಮಾಡಬೇಕಾದ್ರೆ ಆ್ಯಕ್ಚುಲಿ PSI ಇಟ್ಬಿಟ್ಟೆ ಮಾಡಬೇಕಲ್ವಾ? ಹಾಂ ಓಕೆ. ಏನು ನೋಡ್ತಿದ್ದೀರಾ? ಸುಮಾರು ಮಾಡಿದ್ದೀರಾ ಈ ಗಾಡಿ? ಹಾಂ, ಅದಕ್ಕೆ ಟಕ್ಕಂತ ಹೇಳ್ತಾ ಇದ್ದೀರಾ? ಹಾಂ ಯಾವ ಕಡೆ ಇದೆ ನೋಡಿಕೊಂಡ್ರೆ ಈಸಿ ಆಗುತ್ತೆ. ಲೆಫ್ಟ್ ಸೈಡ್ ಇರುತ್ತಾ, ಲೆಫ್ಟ್ ಸೈಡ್ ರೊಟೇಟ್ ಆಗುತ್ತೆ. ಕರೆಕ್ಟ್. ನೋಡಿಲ್ಲ ಹಾಂ 21 ಇದೆ. ಹಂಗೆ ಚೆಕ್ ಮಾಡ್ತೀನಿ ಓಲ್ಡ್ ವೇಟ್ಸ್ಗೆ. ಹಾಂ ಕರೆಕ್ಟಾಗಿದೆಯಾ ನೀವು ಚೆಕ್ ಮಾಡ್ಬಿಡೋದು. ಓಕೆ. ಕರೆಕ್ಟಾಗಿದ್ರೆ ಡಿಫ್ರೆನ್ಸ್ ಇದೆ. ಏನು 30 ಸೆಕೆಂಡಲ್ಲಿ ಆಗ್ಬಿಡುತ್ತಲ್ಲ ಇದು? ಹಾಂ, ವೆರಿ ಫಾಸ್ಟ್. ಡಿಫ್ರೆನ್ಸ್ ಇದೆ. ಓಹೋ. ಈ ಯಾಕೋ ಪತಿ ಪತ್ನಿ ಸೀನ್ ಆಗೋಯ್ತು. ಎಡ 30 ಬಲ 20. ಸೊ ಇವಾಗ ಹಳೇದು ವೇಸ್ಟಾ? ವೇಸ್ಟಲ್ಲ, ಹೊಸದೇ ಹಾಕಬೇಕು. ಓಕೆ. ಸೊ ಇವಾಗ ವೇಟ್ಸ್ ತೆಗೆದ್ಬಿಟ್ಟು ನೋಡ್ತಾರೆ ಹಾಕಬೇಕೋ ಬೇಡವೋ ಅಂತ. ಒನ್ ಮೋರ್ ಚೆಕ್. ಓಹೋ 30-35. ಒನ್ ಮೋರ್ ರೌಂಡ್. ಸೇಮ್. ಯಾಕೆ ಈ ಥರ ಇಷ್ಟೊಂದು ವೇರಿಯೇಷನ್ಸ್ ತೋರಿಸುತ್ತೆ ಒಂದೊಂದ್ಸತಿ? ಯಾಕೆ ಇಷ್ಟೊಂದು ವೇರಿಯೇಷನ್ ತೋರಿಸುತ್ತೆ? ಇಷ್ಟೊಂದು ಸ್ವಲ್ಪ ಇದು ಟೈರು ಹಾಂ ಸ್ವಲ್ಪ ವೇರಿಂಗ್ ಆಗಿದೆ. ಓಕೆ. ಯೂಸ್ ಮಾಡ್ತಾ ವೇರ್ ಆಗುತ್ತೆ. ಹಾಂ ಓಕೆ. ಗೊತ್ತಾಯ್ತಾ ಏನು ಹೇಳಿದ್ರು ಅಂತ? ಸೊ ಟೈರ್ ಯೂಸೇಜ್ ಮೇಲೆ ಬ್ಯಾಲೆನ್ಸಿಂಗು ವಿಲ್ ಆಲ್ಸೋ ಡೈರೆಕ್ಟ್ಲಿ ವೇರಿ. ಸೊ ಎಡಕ್ಕೆ 30 ಕಿಟ್ಕ್ಯಾಟು, ಬಲಕ್ಕೆ 35 ಕಿಟ್ಕ್ಯಾಟು. ನೋಡಿ ಹತ್ತಿರದಿಂದ ತೋರಿಸ್ತೀನಿ. ಹೊಸದಲ್ಲ ಇದು 10, ಮಧ್ಯೆ ಇರೋದು 5, ಈ ಕಡೆ 10. ನೋಡಿ ನಾವು ಇಟ್ ಇಸ್ ಪರ್ಫೆಕ್ಟ್. ಗಾಡಿ ನೋಡೋಕ್ಕೆ ಖುಷಿ. ಇದು ಸ್ವಲ್ಪ ಕೊಳೆ ಆಗಿದೆ. ಹಿಂಗೆ ಇರಬೇಕು ಆ್ಯಕ್ಚುಲಿ. ಹಾಂ, ಈ ಸೆಗ್ಮೆಂಟಲ್ಲಿ ಕೊಳೆ ಇದ್ರೆ ಕಳೆ. ಹೌದು. ಹೆಸರೆಲ್ಲ ಸಿಡಿಯೋದಲ್ಲ, ಅದು ಮಜಾ ನೋಡೋಕ್ಕೆ.
ಇದು ಫುಲ್ ಕ್ಲೀನ್ ಆದರೆ ಡೇ ಲೈಟಲ್ಲಿ ನೋಡಬೇಕು. ಹಾಂ ಇದು 3 ವರ್ಷ ಗಾಡಿ ಅಂತ ಯಾರು ಹೇಳೋಕ್ಕಾಗಲ್ಲ. ಹೌದೌದು, ಇದರಲ್ಲೇ ಗೊತ್ತಾಗ್ತದೆ ಕತ್ತಿದೆ. ಹಾಂ ಬ್ಯೂಟಿಫುಲ್ ಗಾಡಿ. ಪ್ಲಸ್ ಇದು PPF ಮಾಡಿಸಿದ್ದೀನಿ. ಓಕೆ, ಹಾಂ ಹಾಂ ಹಾಂ, ಸೊ ಅದೊಂಥರ ಇನ್ನೂ ಎದ್ದು ಕಾಣುತ್ತೆ. ಓಕೆ ಓಕೆ. ಎಲ್ಲ ಕೇಳ್ತಾರೆ ಯಾರು ನೀವು ಸಾಫ್ಟ್ವೇರ್ ಯೂಸ್ ಮಾಡೋದು ಫೋಟೋ ಪ್ರಾಸೆಸ್ ಮಾಡೋಕ್ಕೆ. ಏನಿಲ್ಲ, ಫೋನಿಂದ ತೆಗೆದು ಹಾಕ್ತೀನಿ ಡೈರೆಕ್ಟ್ ಇನ್ಸ್ಟಾಗ್ರಾಮಿಗೆ. ಅರ್ಥ ಆಗಿಲ್ಲ. ಸೊ ಯೂಶಲಿ ನನ್ನ ಫಾಲೋವರ್ಸ್ ಎಲ್ಲ ಕೇಳ್ತಾರೆ ಯಾವ್ದು ನೀವು ಸಾಫ್ಟ್ವೇರ್ ಯೂಸ್ ಮಾಡ್ತೀರಾ ಫೋಟೋ ಎಲ್ಲ ಎಡಿಟ್ ಮಾಡೋಕ್ಕೆ. ಓಕೆ. ಏನಿಲ್ಲ ಮಾರ PPF ಮಾಡಿಸಿದ್ದೀನಿ, ಫೋಟೋಲಿ ಏನು ತೆಗಿತಾ ಹಂಗೆ ಅಪ್ಲೋಡ್ ಮಾಡೋದು. ಓಕೆ ಓಕೆ ಓಕೆ. ಅಲ್ಲ ಇಷ್ಟು ರೆಡ್ ಇರತ್ತಾ ಅಂತ. ಅದು ನನ್ನ ಗಾಡಿ ಅಲ್ವಾ ಅದಕ್ಕೆ. ಸದಾ ನನ್ನ ರಾಜ ಹುಲಿ ಈಗ ಆಲ್ ಸೆಟ್. ಮುಂದೆ ಟೈರ್ದು ಬ್ಯಾಲೆನ್ಸ್ ಆಯಿತು, ಮತ್ತು ಹಿಂದ್ಗಡೆ ಇದೆ ಹೊಸ ರಬ್ಬರ್ ಮೆಟ್ಜೆಲರ್ ಕಾರು ಸ್ಟ್ರೀಟ್. ಸೊ ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ, ಬೆಲ್ ಐಕಾನ್ ಒತ್ತಿ, ಹಾಗೂ ನಿಮ್ಮ ಸ್ನೇಹಿತರಿಗೆ ತಿಳಿಸಿ ನನ್ನ ಚಾನಲ್ ಬಗ್ಗೆ. ನಿಮ್ಮ ಸಂದೀಪ್ ರಮೇಶ್ ಸೈನಿಂಗ್ ಆಫ್. ಟೇಕ್ ಕೇರ್, ಸ್ಟೇ ಸೇಫ್.